ವಿಡಿಯೋ ನೋಡ್ತಾ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಮೇಕೆ ಇವತ್ತು ಮರಿ ಹಾಕುತ್ತಾ ಇಲ್ಲಂತ ಯಾವ ಪಾಯಿಂಟ್ ಗೊತ್ತಿರಬೇಕಂದ್ರೆ, ಮೊದಲನೇದಾಗಿ ಹೊಟ್ಟೆ ಕೆಳಗಡೆ ಬಂದುಬಿಡುತ್ತೆ. ಎರಡನೇ ಪಾಯಿಂಟ್ ಬಂದುಬಿಟ್ಟು ಬಾಲದ ಆ ಸೈಡ್ ಮತ್ತು ಈ ಸೈಡ್ ಬಂದುಬಿಟ್ಟು ಇಲ್ಲಿ ನೋಡಿ ಈ ಥರ ತೆಗೆ ಬಂದುಬಿಡುತ್ತೆ. ಥರ್ಡ್ ಪಾಯಿಂಟ್ ಬಂದುಬಿಟ್ಟು ಕೆಳಗಡೆ ಕೆಚ್ಚಲ್ ತುಂಬ ಹಾಲು ತುಂಬ್ಕೊಂಬಂದ್ಬಿಡುತ್ತೆ. ಲಾಸ್ಟ್ ಪಾಯಿಂಟ್ ಬಂದುಬಿಟ್ಟು ಅದು ಬಾಲ ಸ್ಟ್ರೇಟ್ ಮಾಡ್ಕೊಂಬಿಡುತ್ತೆ. ಯಾವ ದಿನ ಮರಿ ಹಾಕುತ್ತಲ್ಲ ಅದೇ ದಿನ ಬಾಲ ಸ್ಟ್ರೇಟ್ ಮಾಡಿಬಿಡ್ತೀವಿ. ಇಲ್ಲಿ ಬಂದು ನೋಡಿ ಇವೆಲ್ಲ ಕೆಳಗಡೆ ಮಾಡ್ಕೊಂಡು ಬಿಟ್ಟಿದೆ, ಅದು ನೋಡಿ ಎಲ್ಲ ಸ್ಟ್ರೇಟ್ ಮಾಡಿಬಿಟ್ಟಿದೆ. ಅದೇ ಥರ ನೋಡ್ಕೊಳ್ಳಿ. ನಿಮಗೇನು ಗೊತ್ತಿಲ್ಲ ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ ಇದು ಗಂಡು ಮರಿ ಹಾಕತ್ತಾ ಹೆಣ್ಣು ಮರಿ ಹಾಕತ್ತೆ ಅಂತ ಹೇಳ್ಬಿಟ್ಟು.